ಬೆಂಗಳೂರಲ್ಲಿ ಪೊಲೀಸರಿಗೆ ಚಿತ್ರ ವಿಚಿತ್ರ ಕೇಸ್ಗಳು ಬರ್ತಿವೆ ಕೆಲ ಪುಂಡರು ಕ್ಷುಲ್ಲಕ ಕಾರಣಕ್ಕೆ ಪೊಲೀಸರಿಗೆ ಫೋನ್ ಮಾಡಿ ದೂರು ಕೊಡ್ತಿದ್ದಾರೆ ಅದಕ್ಕೆ ಉದಾಹರಣೆ ಅಂದ್ರೆ ಟಾಯ್ಲೆಟ್ ನಲ್ಲಿನ ಚೆಂಬು ಕಾಣಿಯಾಗಿದೆ ಅಂತ ವ್ಯಕ್ತಿಯೊಬ್ಬ ಪೊಲೀಸರಿಗೆ ದೂರು ಕೊಟ್ಟಿದ್ದಾನೆ ಮೊದಲು ಕಳ್ಳತನ ಆಗಿದೆ ಅಂತ ಒಬ್ಬ ಕಂಟ್ರೋಲ್ ರೂಮ್ ಗೆ ಕರೆ ಮಾಡಿದ ಅದರಂತೆ ಸ್ಥಳಕ್ಕೆ ಹೊಯ್ಸಳ ಸಿಬ್ಬಂದಿ ದೌಡಾಯಿಸಿದ್ರು ಆದ್ರೆ ಸ್ಥಳಕ್ಕೆ ಹೋದ ಪೊಲೀಸರಿಗೆ ಚೆಂಬಿನ ಕಥೆ ಗೊತ್ತಾಗಿದೆ ಪಕ್ಕದ ಮನೆಯವರು ಶೌಚಾಲಯದ ಹಿತ್ತಾಳೆಯ ಚೆಂಬು ಕದ್ದಿದ್ದಾರೆ ಅಂತ ದೂರು ಕೊಟ್ಟಿದ್ರಂತೆ ಪೊಲೀಸರು ಬರೋ ವಿಷಯನ ತಿಳಿದು ಮತ್ತೆ ಚೆಂಬನ್ನ ತಂದು ವಾಪಸ್ ಇಟ್ಟಿದ್ದಾರಂತೆ ಸ್ಥಳಕ್ಕೆ ಹೋದ ಪೊಲೀಸರು ಕಂಟ್ರೋಲ್ ರೂಮ್ಗೂ ಇದೇ ಮಾಹಿತಿ ನೀಡಿದ್ದಾರೆ ಪೊಲೀಸ್ ಸಿಬ್ಬಂದಿ ಹಾಗೂ ಕಂಟ್ರೋಲ್ ರೂಮ್ ಸಿಬ್ಬಂದಿ ಮಾತಾಡಿರೋ ಆಡಿಯೋ ವೈರಲ್ ಆಗಿದೆ ಕಂಟ್ರೋಲ್ ನಮಸ್ತೆ ಏನು ಟೆಸ್ಟ್ ಆಗಿದೆ ಸರ್ ಯಾವ ತರ ಆಗಿದೆ ಮೇಡಂ ಅದು ಏನು ಟೆಸ್ಟ್ ಆಗಿಲ್ಲ ಮೇಡಂ ಮನೆ ಅವನು ಚಿಲ್ಕ ಅದೇ ಮನೆ ಬಾಗಿಲು ಓಪನ್ ಇರುತ್ತೆ ಚಿಲ್ಕ ಹಾಕಿರ್ತಾರೆ ಪಕ್ಕದ ಮನೆ ಅವನು ಬಂದ್ಬಿಟ್ಟು ಅವನ ಅಂದ್ರೆ ಮಗನ ಫ್ರೆಂಡ್ ಅವನು ಬಂದು ಇದು ಕಂಚನ್ನ ಚೆಂಬು ಎತ್ಕೊಂಡು ಹೋಗವನೆ ಮೇಡಂ ಅದು ತೊಳೆಯೋ ಚೆಂಬು ನೀರ್ದು ಅದು ಇವರು ಮತ್ತೆ ಪುನಃ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ವಾಪಸ್ ಒಂದು ಚೆಂಬು ಇಟ್ಬಿಟ್ಟವನೆ ಇನ್ನೇನಿಲ್ಲ ಮೇಡಮ್ ಒಂದು ಚೆಂಬು ಆಗಿತ್ತು ಇಷ್ಟು ತಪ್ಪದ್ದು ಚೆಂಬು ಚೆಂಬು ವಾಪಸ್ ಒಂದು ಇಟ್ಟವನೆ ಮೇಡಮ್ ಏನು ತೊಂದರೆ ಇಲ್ಲ ಮೇಡಮ್ ಚೆಂಬು ಒಂದೇ ಹೋಗಿರೋದು ಇನ್ನೇನು ಹೋಗಿಲ್ಲ ಇಟ್ಟವನ್ ಇಟ್ಟವನೆ ಮೇಡಮ್ ನಾವು ನೋಡಿದ್ವಿ ಅವನು ನಾವು ಹೊಯ್ಸಳ ಹೋಗಕ್ಕಿಂತ ಮುಂಚೆನೆ ಚೆಂಬು ಇಟ್ಬಿಟ್ಟವನೆ ಏ ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಿ ಅಂತ ಅವ್ರು ಹೇಳೋರೆ ಅಕ್ಕ ಕಂಪ್ಲೇಂಟ್ ಏನು ಬೇಡ ಅಂತ ಚೆಂಬು ವಾಪಸ್ ಒಂದು ಇಟ್ಬಿಟ್ಟವನು ಇಲ್ಲ ಅವನೇನಂತಾನೆ ಕೇಳಿದ್ರೆ ಇಲ್ಲ ನಾನು ಹಂಗೆ ಸುಮ್ಮನೆ ನೀರು ತೊಳೆಯಕ್ಕೆ ತಗೊಂಡು ಹೋಗಿದೆ ಅಂತಾನೆ ಕಂಟ್ರೋಲ್ ಅಷ್ಟೇ ಬೀದಿ ನಾಯಿಗಳ ಅಟ್ಟಹಾಸಕ್ಕೆ ದೊಡ್ಡಬಳ್ಳಾಪುರ ನಗರದ ಜನ ಬೆಚ್ಚಿ ಬಿದ್ದಿದ್ದಾರೆ ಕಳೆದ 12 ಗಂಟೆಯಲ್ಲಿ 14 ಜನರ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿವೆ ಗಂಭೀರವಾಗಿ ಗಾಯಗೊಂಡಿರುವ ಕೆಲವರು ತಾಲೂಕು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ನಗರದ ಬಸವೇಶ್ವರ ನಗರ ತಾಲೂಕು ಕಚೇರಿ ರಸ್ತೆ ಕೋರ್ಟ್ ರಸ್ತೆ ಡಿ ಕ್ರಾಸ್ ಸೇರಿದಂತೆ ಹಲವು ಕಡೆ ಬೀದಿ ನಾಯಿಗಳ ಉಪಟಳ ಹೆಚ್ಚಾಗಿದ್ದು ಕಡಿವಾಣ ಹಾಕುವಂತೆ ಜನ ಆಗ್ರಹಿಸಿದ್ದಾರೆ ಪಿಎಸ್ಐ ಎಫ್ಡಿಎ ಪರೀಕ್ಷಾ ಕರ್ಮಕಾಂಡ ಬಗೆದಷ್ಟು ಬಯಲಾಗ್ತಿದೆ ಆಪ್ತರ ಮೂಲಕ ಆರ್ಡಿ ಪಾಟೀಲ್ ಮಾಡಿದ ಗೋಲ್ಮಾಲ್ ಬಯಲಾಗ್ತಿದೆ ಸಾಗರ್ ಮತ್ತು ಶಶಿಕುಮಾರ್ ಎಂಬುವರ ಮೂಲಕ ಪಾಟೀಲ್ ಡೀಲ್ ಮಾಡಿದ ಪಾಟೀಲ್ ಅಳಿಯ ಸಿದ್ರಾಮ ಬ್ಲೂಟೂತ್ ಸಪ್ಲೈ ಮಾಡ್ತಿದ್ದ ಶಿವಕುಮಾರ್ ಎಂಬಾತ 20 ಜನರ ಲೀಸ್ಟ್ ಮಾಡಿ ಸಾಗರ್ ಎಂಬಾತನಿಗೆ ಕೊಟ್ಟಿದ್ದ ಈ ಲೀಸ್ಟ್ ಪ್ರಕಾರ ಪಾಟೀಲ್ ಅಳಿಯ ಸಿದ್ರಾಮ ಬ್ಲೂಟೂತ್ ನೀಡಿದ್ದ ಅಲ್ಲದೆ ಒಬ್ಬ ಅಭ್ಯರ್ಥಿಗೆ ಉತ್ತರ ಹೇಳಲು ಒಬ್ಬರನ್ನ ನೇಮಕ ಮಾಡ್ತಿದ್ರು ಉತ್ತರ ಹೇಳ್ಕೊಟ್ಟವರಿಗೆ 10,000 ಹಣವನ್ನ ನೀಡ್ತಿದ್ರು ಪರೀಕ್ಷಾರ್ಥಿಗಳಿಗೆ ಸಹಕಾರ ಮಾಡಿದ 7 ಜನ ಸೇರಿ ಒಟ್ಟು 16 ಜನರನ್ನ ಯಾದಗಿರಿ ನಗರ ಠಾಣೆಯ ಪೊಲೀಸರು ಬಂಧಿಸಿದ್ರು ಸಿದ್ರಾಮ ಯಾದಗಿರಿಯಲ್ಲಿ ಅರೆಸ್ಟ್ ಆಗಿದ್ದಾನೆ ಸಾಗರ್ ಶಶಿಗಾಗಿ ಪೊಲೀಸರು ಹುಡುಕಾಟವನ್ನ ಮುಂದುವರಿಸಿದ್ದಾರೆ ಕೆಇಎ ಹಾಗೂ ಎಫ್ಟಿಎ ನೇಮಕಾತಿ ಪರೀಕ್ಷೆಯಲ್ಲಿ ಅಕ್ರಮ ಪ್ರಕರಣ ಸಿಐಡಿಗೆ ಹಸ್ತಾಂತರವಾಗಿದೆ ಈ ಹಿನ್ನೆಲೆ ಯಾದಗಿರಿಯಲ್ಲಿ ಸಿಐಡಿ ಎಸ್ಪಿ ರಾಘವೇಂದ್ರ ನೇತೃತ್ವದ ತಂಡ ಭೇಟಿ ನೀಡಿ ಪರಿಶೀಲಿಸಿದೆ ಯಾದಗಿರಿ ನಗರದ 5 ಪರೀಕ್ಷಾ ಕೇಂದ್ರಗಳಲ್ಲಿ ಬ್ಲೂಟೂತ್ ಡಿವೈಸ್ ಬಳಸಿ ಅಕ್ರಮ ನಡೆಸಲಾಗಿತ್ತು ಪರೀಕ್ಷಾರ್ಥಿಗಳಿಗೆ ಸಹಕಾರ ಮಾಡಿದ 7 ಜನ ಸೇರಿದಂತೆ ಒಟ್ಟು 16 ಜನರನ್ನು ಯಾದಗಿರಿ ನಗರ ಠಾಣೆಯ ಪೊಲೀಸರು ಬಂಧಿಸಿದ್ರು ಈಗ ಸಿಐಡಿ ಅಧಿಕಾರಿಗಳು ಪ್ರಕರಣ ಸಂಬಂಧ ತನಿಖೆಯನ್ನ ಮುಂದುವರಿಸಲಿದ್ದಾರೆ ಇನ್ನು ಕಲಬುರಗಿಯಲ್ಲೂ ವಿವಿ ಠಾಣೆ ಮತ್ತು ಅಫ್ಸಲಪುರ ಠಾಣೆಯ ಕೇಸ್ ಸಿಐಡಿಗೆ ಹಸ್ತಾಂತರ ಮಾಡಲಿದ್ದಾರೆ ಇದುವರೆಗೆ ಕಿಂಗ್ ಪಿನ್ ಆರ್ಡಿ ಪಾಟೀಲ್ 5 ಅಭ್ಯರ್ಥಿ ಸಹಿತ ಒಟ್ಟು 19 ಜನರನ್ನು ಪೊಲೀಸರು ಬಂಧಿಸಿದ್ದು ಸಿಐಡಿ ವಿಚಾರಣೆ ನಡೆಸಲಿದೆ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ